गुलबर्गा महानगर पालिके पावर कार्मिक वर्कर्स ने कॉरपोरेशन ऑफिस के सामने एहतजाज कर जॉब परमिट इश्यू पर नाराजगी जाहिर की है। इस मौके पर पावर कार्मिक संगठन के साथ दलित सेना स्टेट प्रेसिडेंट हनुमान जलसंघी एंड टीम ने भी एहतजाज के जरिए कॉरपोरेशन कमिश्नर और दीगर ऑफिशियल्स के खिलाफ गुस्सा जाहिर किया है। एहतजाज के दौरान पावर कार्मिक संगठन के अध्यक्ष अनिल चक्रा, शानु अतनूर और दीगर वर्कर्स के साथ हनुमान जलसंघी ने गुलबर्गा हेडलाइंस से बात कर कहा, 2018 में जॉब परमिट के लिए नोटिफिकेशन आया था और गवर्नमेंट ऑर्डर होने के बावजूद अब तक इन वर्कर्स को जॉब के लिए परेशान किया जा रहा है। दरअसल पावर कार्मिक वर्कर्स फिलहाल कॉन्ट्रैक्ट बेसिस पर महानगर पालिका के अंडर काम कर रहे हैं और इनकी जॉब परमिट के लिए गवर्नमेंट ऑर्डर आ चुका है, उसके बावजूद जानबूझकर इन्हें परेशान किया जा रहा है। सभी वर्कर्स के साथ हनुमान दलसंघी ने एहतजाज कर कॉरपोरेशन कमिश्नर से इमीडिएट जॉब परमिट ऑर्डर देने का मुतालिबा किया है। इस दौरान कॉरपोरेशन कमिश्नर ने सभी वर्कर्स और हनुमान दलसंघी से बात कर भरोसा दिलाया है कि 8 दिनों के अंदर इस इशू को सॉल्व कर ऑर्डर पास किया जाएगा। तमाम वर्कर्स और हनुमान दलसंघी ने कहा, अगर 8 दिनों में इस इशू को सॉल्व नहीं किया गया तो 8 दिन बाद स्ट्राइक कर बड़े पैमाने पर एहतजाज किया जाएगा। नहीं, हमारा वो परमिट नहीं हो रहा। 2018 से लेकर 2017-18 में नोटिफिकेशन हो गया था। 2017-18 के बाद में वो डिले करते करते 2021 अप्रैल 6 तारीख को तो तात्कालिक पट्टी लगाए थे, वो लगा कर क्या है, आज तक भी उसका परमिट ऑर्डर नहीं दे रहे। 15 दिन का मोहलत दिए थे उन्होंने, और कोई तो ऑब्जेक्शन रहते हो डालो बोल करो, ऑब्जेक्शन डाल दिए थे, वो ऑब्जेक्शन भी पूरा क्या है उसमें कुछ भी नहीं है बोलकर कैंसिल भी हो गया। हाईकोर्ट में केस भी डाले थे, केस भी रिजेक्ट हो गया आगे वालों का। अब हमारा ऑर्डर दियो बोलकर गवर्नमेंट से 2-3 बार DMA से ऑर्डर भी दिए थे इनको, तो भी वो ऑर्डर भी इन्होंने फॉलोअप नहीं कर रहे, इसलिए डिले करते करते क्या होना बोल को कर रहे नहीं मालूम हो रहा है, आज तक भी नहीं दिया। वही आश्वासन दे रहे, खाली 1 हफ्ते में दे रहे, अगले हफ्ते में दे रहे, 1 महीने में दे रहे, ऐसा जो ढकलते 4 साल हो गए, अब 4 साल से यही है। हम कोई काम भी रुकावट नहीं करे, कुछ भी नहीं, हम पुरुषद से आकर पूछ रहे तो भी हमारे को रेस्पॉन्स नहीं करे सही। गुलबर्गा महानगर पालिके पौर कार्मिकर नेमकाति बग्गे एन 2018 ರಿಂದ ಏನು ಗೊಂದಲ ಸೃಷ್ಟಿಯಾಗಿದೆ ಗುಲ್ಬರ್ಗಾ ಮಹಾನಗರ ಪಾಲಿಕೆ ಒಳಗೆ 2018 ಸುಮಾರು ಜನಗಳು ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು, ಪೌರ ಕಾರ್ಮಿಕ ನೇಮಕಾತಿ ಮಾಡ್ಕೋಬೇಕಂತೇಳಿ ಕಾಲ್ ಫಾರ್ ಆಗಿತ್ತು. ಅದ್ರಾಗ ಸುಮಾರು ಜನಗಳು 1000 ಜನಗಳು ಅರ್ಜಿ ಹಾಕಿದರು. ಅಷ್ಟರೊಳಗೆ ಒಂದು 100-134 ಜನಗಳು ಅಪಾಯಿಂಟ್ಮೆಂಟ್ ಫೈನಲ್ ಲಿಸ್ಟ್ ರೆಡಿ ಆಗಿರುತ್ತು. 2021ಕ್ಕೇನಪ್ಪ ಅಂದ್ರೆ ಪ್ರಾವಿಷನ್ ಲಿಸ್ಟ್ ಇಲ್ಲಿ ಮಹಾನಗರ ಪಾಲಿಕೆಗಳು ಹಾಕಿದಿರುತ್ತೆ. ಆ ಪ್ರಾವಿಷನ್ ಲಿಸ್ಟ್ ಹಾಕಿದ ನಂತರ ಕೆಲವು ಅಬ್ಜೆಕ್ಷನ್ ಸುಮಾರು 400-500 ಜನಗಳು ಇದಕ್ಕೆ ನಮ್ಮ ತಕರಾರು ಅಂತೇಳಿ ತಕರಾರು ಅರ್ಜಿ ಹಾಕಿದ ನಂತರ ಅದು ತಕರಾರು ಕ್ಲಾರಿಫೈ ಮಾಡೋದಕ್ಕೆ, ಆಮೇಲೆ ಕೆಲವು ಜನಗಳು ಹೈಕೋರ್ಟ್ಗೆ ಹೋದರು, ಹೈಕೋರ್ಟ್ನಾಗ ಕ್ಲಿಯರ್ ಆಗಿ ಬರಲಿಕ್ಕೆ, ಹಿಂಗಾಗಿ ಎಲ್ಲ ಲೇಟ್ ಆಗೋದು ಲೇಟ್ ಆಗುತ್ತೆ. 2024 ಅಂದ್ರೆ ಸುಮಾರು 6 ವರ್ಷಗಳವರೆಗೆ 134 ಜನಗಳು ತೊಗೋಬೇಕು ಅಪಾಯಿಂಟ್ಮೆಂಟ್ ಮಾಡ್ಕೊ, ಪೌರ ಕಾರ್ಮಿಕರ ಅಪಾಯಿಂಟ್ಮೆಂಟ್ ಮಾಡ್ಕೊಳಕ್ಕೆ 6 ವರ್ಷ ತೊಗೊಂಡಿದ್ದು. ಇನ್ನೂ ತನಕ ಅದಕ್ಕೂ ಪ್ರೊವಿಷನಲ್ ಏನು ಸೆಲೆಕ್ಷನ್ ಲಿಸ್ಟ್ ಹಾಕಿಲ್ಲ. ಈ 134 ಜನಗಳೊಳಗೆ ಆಲ್ರೆಡಿ 3-4 ಜನಗಳು ತಿರ್ಕೊಂಡ್ಬಿಟ್ಟದು, ಭಾಳ ನೋವಿನ ಸಂಗತಿ ಅದು. ಇನ್ನೂ ತನಕ ಹಾಕಿಲ್ಲ ಅಂತೇಳಿ ನಿನ್ನೆ ಇನ್ಚಾರ್ಜ್ ಮಿನಿಸ್ಟರ್ ಗುಲ್ಬರ್ಗ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾವು ಹೋಗಿ ಭೇಟಿಯಾಗಿದ್ವಿ. ಮಹಾನಗರ ಪಾಲಿಕೆ ಆಯುಕ್ತರು ಅಲ್ಲಿದ್ದರು, ಮಾನ್ಯ ಜಿಲ್ಲಾಧಿಕಾರಿ ಕೂಡ ಅಲ್ಲಿದ್ದರು. ಅವರು ಎಲ್ಲರ ಸಮ್ಮುಖದಾಗ ನಮ್ಮ ಗುಲ್ಬರ್ಗ ದಲಿತ ಜಿಲ್ಲಾಧ್ಯಕ್ಷ ಮಂಜುನಾಥ್ ಬಂಡೆ ಅವರ ನೇತೃತ್ವದಾಗ ನಾವೆಲ್ಲ ಹೋಗಿ ಮಂತ್ರಿಗಳು ಭೇಟಿಯಾಗಿ ಈ ಪೌರ ಕಾರ್ಮಿಕರಿಗೆ ಇಮಿಡಿಯೇಟ್ ಆಗಿ ನೀವು ಆರ್ಡರ್ ಕಾಪಿ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದಾಗ, ಯಾಕಂದ್ರೆ ಕಳೆದ ವರ್ಷ ಹೋದ ವರ್ಷನೇ ನಮಗೆ ಇವರು ರೈಟಿಂಗ್ ಕೊಟ್ಟರು, ಮಹಾನಗರ ಪಾಲಿಕೆ ಆಯುಕ್ತರು ರೈಟಿಂಗ್ ಕೊಟ್ಟರು 1 ತಿಂಗಳೊಳಗೆ, ಆಗಸ್ಟ್ ಸೆಪ್ಟೆಂಬರ್ 14 ತಾರೀಕಿಗೆ ರೈಟಿಂದ ಕೊಟ್ಟರು ನಮ್ಗೆ ಹೋದ ವರ್ಷ ಸೆಪ್ಟೆಂಬರ್ದಾಗ. ನಾವು 1 ತಿಂಗಳೊಳಗೆ ನಿಮ್ಗೆ ಆರ್ಡರ್ ಕೊಡ್ತೀವಿ ಅಂತೇಳಿ, ಮತ್ತು ಒಂದು ತಿಂಗಳು ಹೋಗಿ 1 ವರ್ಷ ಆಯಿತು, ಇನ್ನು ತನಕ ಆರ್ಡರ್ ಇಲ್ಲ ತಂದಾಗ ಈಗ ನಮಗೆ ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರು ಏನು ಹೇಳೋದಂದ್ರೆ ಈಗ ಫೈನಲ್ ಲಿಸ್ಟ್ ರೆಡಿ ಆಗಿದೆ ಅಂತೇಳಿ, ಪೂರಾ ಲಿಸ್ಟ್ ರೆಡಿ ಆಗುತ್ತದೆ. DC ಮೇಡಮ್ ಏನು ಅಪಾಯಿಂಟಿಗೆ ಹತ್ತಿರ DC ಮೇಡಮ್ ಸೆಲೆಕ್ಷನ್ ಚೇರ್ಮನ್ ಇರ್ತಾರೆ, ಅವ್ರು ಸಹಿ ಮಾಡಬೇಕಾಗ್ತದೆ. ಆ ಸಹಿ ಮಾಡೋಕ್ಕಿಂತ ಮೊದಲು ಒಂದು ಲೀಗಲ್ ಒಪಿನಿಯನ್ ತೊಗೊಳಮ್ಮ ಅಂತ ಹೇಳಿ ಕಾನೂನು ಸಲಹೆ ತೊಗೊಂಡು ಬೆಂಗಳೂರು 15 ತಾರೀಕಿನ ಅಳಿಗೆ ಸ್ವಾತಂತ್ರ್ಯ ದಿನಾಚರಣೆ ಮಾಡಿದ ನಂತರ ಈ 1 ವಾರದೊಳಗಾಗಿ ಬೆಂಗಳೂರು ಕಡೆದು ಒಬ್ಬರು ಕಾನೂನು ಸಲಹೆಗಾರದ ಒಪಿನಿಯನ್ ತೊಗೊಂಡು ಅವ್ರದ್ದು ಒಪಿನಿಯನ್ ಅಭಿಪ್ರಾಯ ತೊಗೊಂಡು ಈ ಏನಪ್ಪ ಅಂದ್ರೆ ನಾವು ಮೇಡಮ್ ಕಡೆಯಿಂದ ಆರ್ಡರ್ ಮಾಡಿಸ್ತೀವಿ ಅಂತೇಳಿ ನಮಗೆ ಹೇಳೋದು. ನನಗೆ ಅನಿಸ್ಬಿಟ್ಟು ಇನ್ನೊಂದು ವಾರ ಟೈಮ್ ಹೋದು ಅಂತೇಳಿ, ಜಾಸ್ತಿ ಅಂದ್ರೆ 1 ವಾರ ಹೋಗುವಂತ ನನಗೆ ಅನಿಸೋದು. ಒಂದು ವೇಳೆ ಇವರು ಮತ್ತೆ ಈ ಏನು 6 ವರ್ಷಗಳು ಆಟ ಆಡ್ಕೊಂತಾರೆ ಮಹಾನಗರ ಮುನ್ಸಿ ನಮ್ಮ ಗುಲ್ಬರ್ಗ ಜಿಲ್ಲಾಡಳಿತವರು ಇದೇ ಚಾಳಿ ಮುಂದುವರೆದ್ರು, 1 ವಾರದ ನಂತರ ಆಗಿಲ್ಲ ಅಂದ್ರೆ ಮತ್ತೆ ಆಗಸ್ಟ್ ಸೆಪ್ಟೆಂಬರ್ 17 ಮುಂದಿನ ಸೆಪ್ಟೆಂಬರ್ 17 ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಗುಲ್ಬರ್ಗಕ್ಕೆ ಬರ್ತಾರೆ.
ಮಾನ್ಯ ಮುಖ್ಯಮಂತ್ರಿ ಗುಲ್ಬರ್ಗ್ ಬರ್ತಾರ, ಈ ಮುಖ್ಯಮಂತ್ರಿ ಗುಲ್ಬರ್ಗ್ ಬಂದು ಬರೋಸ್ತಾರ. ನಾವು ಹೋದರ್ಸ ಏನ್ ಹೇಳಿದ್ವಿ, ಮುಖ್ಯಮಂತ್ರಿಗಳು ಗುಲ್ಬರ್ಗ್ ಬರ್ತಾರಂದ್ರೆ ನಮ್ಗೆ ಅಪಾಯಿಂಟ್ಮೆಂಟ್ ಅನ್ಯಾಯ ಮಾಡ್ಕೊತಾರೆ, ನಮ್ಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಮ್ಗೆ ನ್ಯಾಯ ಕೊಡ್ಬೇಕಂತ ತಿಳ್ಕೊಂಡು ನಮ್ಮ ಇಡೀ ಕುಟುಂಬ, ಯಾರು ಪೌರ ಕಾರ್ಮಿಕರು ಮತ್ತು ಪೌರ ಕಾರ್ಮಿಕ ಕುಟುಂಬದವ್ರು, ಗಂಡ ಮಕ್ಕಳು ಹೆಂಡತಿ ಮಕ್ಕಳು ಎಲ್ಲರೂ ಪೂರ ನಾವೇನಪ್ಪ ಅಂದ್ರೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಎಲ್ಲಿರುತ್ತೆ ನಾವು ಅಲ್ಲಿ ಬಂದು ಕುಂದಿರ್ತೀವಿ. ಹಣಿಗೆ ತಲೆಗೆ ಏನಪ್ಪ ಅಂದ್ರೆ ಕಪ್ಪು ಪಟ್ಟಿ ಕಪ್ಪು ಕಡೋಣ. ಅವಾಗ ಇವರು ನಮ್ಗೆ ವೆರೈಟಿಯಿಂದ ಕೊಟ್ಟರು, ಹಂಗೇನು ಮಾಡ್ಕೋಬೇಡ್ರಿ. ಒಂದು ಜಿಲ್ಲಾಧಿಕಾರಿಗಳು ಮತ್ತು ಕಮಿಷನರು ಎಲ್ಲರೂ ಇನ್ಚಾರ್ಜ್ ಮಿನಿಟ್ರಿ ಒಂದು ಪ್ರಿಯಾಂಕ್ ಸಾಬ್ರು ಕೂಡ ನಮ್ಗೆ ಹೇಳಿದ್ರು ನೀವು ಮಾಡಬೇಡ್ರ ಹಂಗೆ, ಒಂದು ತಿಂಗಳ ಆರ್ಡರ್ ಕೊಡಿಸ್ತಿದ್ರು. ಒಂದು ತಿಂಗಳು ಹೋಯ್ತು, ಒಂದು ವರ್ಷ ಐತಿ, ನಾಳೆಗೆ ಸೆಪ್ಟೆಂಬರ್ ಈಗ ನಾಳೆಗೆ 15 ಆಗಸ್ಟ್ 17 20 ಅಥವಾ ಆಗಸ್ಟ್ ಒಳಗೆ ಏನು ಒಂದು ಮಾಡಲಿಲ್ಲ ಅಂದ್ರೆ ಸೆಪ್ಟೆಂಬರ್ 17 ತಾರೀಕಿಗೆ ಯಾವನ್ಯಾಕೆ ಬರಲಕ್ಕ, ಯಾರೂ ಸುಮ್ಮ ಕುಂದ್ರಂಗಿಲ್ಲ. ಜೀವದ ಪ್ರಶ್ನೆ ಅದ, ಬದುಕಿನ ಪ್ರಶ್ನೆ ಅದ. ನಾವೆಲ್ಲರೂ ಒಂದಾಗಿ ಗಟ್ಟಿಯಾಗಿ ಇಡೀ ಕುಟುಂಬ ಮಹಾನಗರ ಪಾಲಿಕೆ ಏನು ಪೌರ ಕಾರ್ಮಿಕರು ಟೀಮ್ ಇದ್ದೀರಿ, ಎಲ್ಲರೂ ಬಂದರು, ಬೀಗರು ಬಿದ್ದರು ಬಂದು ಬಳಗದ್ರು ಎಲ್ಲ ಸಂಖ್ಯೆ ಅಸಂಖ್ಯೆ ಸಂಖ್ಯೆಗಳಲ್ಲಿ ಮುಖ್ಯಮಂತ್ರಿಗಳಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಅಲ್ಲಿ ತಲೆಗೆ ಪಟ್ಟಿ ಕಡ್ಕೊಂಡು ನಮ್ದೇನಪ್ಪ ಒಂದು ನಾವು ಪ್ರತಿಭಟನೆ ಮಾಡುವಂಥ ಕೆಲಸ ಮಾಡೋಣ ಅಂತ ಹೇಳಕ್ಕೆ. ಇದು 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 ಭಾಳ ಜರೂರಿ ಅದ. ಇದು ಇದು ಮಾಡ್ತೀವಿ ಅಂತ ನಾವು ಅವ್ರಿಗೆ ಹೇಳ್ದು ಅಂದ್ರೆ ಮಾತ್ರ ನಮ್ಮ ಕೆಲಸಗಳು ಆಗ್ತವೆ. ನೋಡೋಣ, ಇದು ಒಂದು ವಾರ ಅಂತ ಹೇಳಿ ಕಮಿಷನ್ ಈಗ ನಮ್ಮ ಜೊತೆ ಒಂದು ವಾರ ಅಂತ ಹೇಳಿದ್ವ, ಏನು ಮಾಡ್ತೀವಿ ನೋಡ್ಕೊಂಡು ಮುಂದಿನ ಸ್ಟೆಪ್ ನಾವು ಇಡಮ್ಮ ಅಂತ ಹೇಳಕ್ಕೆ. ನೀವೆಲ್ಲ ಗಟ್ಟಿಯಾಗಿರ್ಬೇಕು, ಒಂದಾಗಿರ್ಬೇಕಂತ ನಮ್ದು ಅಪೀಲ್ ಇರ್ತದ. ಜೈ ಭೀಮ್, ಜೈ ಭೀಮ್. ಜೈ ಕಾರ್ಮಿಕದ ಪರ್ಮನೆಂಟ್ ಮಾಡೋದು ಡಿ ಸಿ ಅವ್ರು ನೋಟಿಫಿಕೇಶನ್ ಮಾಡಿ ಡಿ ಸಿ ಅವ್ರ ಕಮಿಟಿ ಕುಂದಿರಿಸಿ ಎಲ್ಲನೂ ಫೈನಲ್ ಮಾಡ್ತಾ ಇದ್ದಾರೆ. ಈ ಪೌರ ಕಾರ್ಮಿಕರದ್ದು ಏಜ್ ಪ್ರಾಬ್ಲಮ್ ಆಗಿದೆ, ಎಲ್ಲರದ್ದು ಇಯರ್ ಅಷ್ಟೇ ಇದೆ, ಅದಕ್ಕೆ ಡೇಟ್ ತಿಂಗಳ ಏನೂ ಇದ್ದಿದ್ದಿಲ್ಲ. ಅದಕ್ಕೆ ಇವರು ಎಲ್ಲರ ಕಡೆಯಿಂದ ಅಪ್ಡೇಟ್ ತೊಗೊಂಡಿದ್ದಾರೆ, ಅದು ಫೈನಲ್ ಸ್ಟೇಜಿಗಿದೆ, ವಿದಿನ್ 1 ವೀಕ್ದಲ್ಲಿ ಸೆಟಲ್ಡ್ ಆಗುತ್ತೆ. ಪಾಲಿಕೆಯಲ್ಲಿ ಪೌರ ಕಾರ್ಮಿಕರ ನೇಮಕಾತಿಗೆ 2017ರಲ್ಲಿ ನೋಟಿಫಿಕೇಷನ್ ಆಗಿತ್ತು. 2018ರಲ್ಲಿ ಎಲ್ಲ ಪೌರ ಕಾರ್ಮಿಕರು ಅರ್ಜಿನ ಸಲ್ಲಿಸಿದರು. ಅದರಲ್ಲಿ 364 ನೇರ ಪಾವತಿಯಲ್ಲಿ ಮತ್ತು ನೇರ ನೇಮಕಾತಿಯಲ್ಲಿ 132 ಜನ ಆಯ್ಕೆ ಆಗಿದ್ದರು. 2021ರಲ್ಲಿ ತಾತ್ಕಾಲಿಕ ಪಟ್ಟಿ ಹಚ್ಚಿದರು. ತಾತ್ಕಾಲಿಕ ಪಟ್ಟಿ ಆದ ನಂತರ 15 ಜನ ಆಕ್ಷೇಪಣೆ ಕರೆದರು. ಆ ಆಕ್ಷೇಪಣೆ ತಿರುಗಾ ಕ್ಲಿಯರ್ ಆಗಿದ್ದು, ಇನ್ನೂವರೆಗೂ ನಮಗೆ ಆದೇಶ ಪತ್ರ ಕೊಟ್ಟಿಲ್ಲ. ಯಾಕೆಂದರೆ ಈ 2024ರಲ್ಲಿ ಇಲ್ಲಿವರೆಗೂ ಕೂಡ ಡಿಲೇ ಮಾಡ್ಕೊತಾ ಬರ್ತಿದ್ದಾರೆ ನಮ್ಮ ಅಧಿಕಾರಿಗಳು. ಇವತ್ತಿನ ಆದೇಶ ಪತ್ರ ಕೊಟ್ಟಿಲ್ಲ. ನಮ್ಮ ಉದ್ದೇಶ ಒಂದೇ, ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೂ ಆದೇಶ ಪತ್ರ ಕೊಡಬೇಕು. ಆ ಕೊಡೋ ಮಟ್ಟಗೂ ನಾವೆಲ್ಲರೂ ಸತ್ಯಾಗ್ರಹ ಕುಂದಿರ್ತೀವಿ ಅಂತೇಳಿ ಇವತ್ತಿನ ದಿವಸ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.